ಚಂದ್ರಕುಲ ಚಕ್ರೇಶ್ವರ ಹಸ್ತಿನಾತಿಯ ರತ್ನ ಸಿಂಹಾಸನಾಧೀಶ್ವರ ಗಾಂಧಾರ ದೇವಿಯ ಗರ್ಭ ಸಂಜಾತ ವಸುಂಧರೆಯ ಕುವರ ದುರ್ಯೋಧನ ಸಾರ್ವಭೌಮ ಕಿ ಜೈ ಪರ ದುರ್ಯೋಧನ ಸಾರ್ವಭೌಮ ಕಿ ದುರ್ಯೋಧನ ಸಾರ್ವಭೌಮ ಕಿ ಸಾರ್ವಭೌಮ ಕಿ ದುರ್ಯೋಧನ ಸಾರ್ವಭೌಮ ಕಿ ದುರ್ಯೋಧನ ಸಾರ್ವಭೌಮ ಕಿ ಪ್ರಬಲ ಪ್ರತಾಪಂಗೈ ಸಂರಕ್ಷಯೋ ಜಗದದ್ಭುತರಾಜನ ಸಂರಕ್ಷಯೋ ಫಲರೆ ಮೆರೆವೆ ಸುಖದಿ ಹೃದಯೋ ಫಲರೆ ಫಲರೆ ಬಲು ಸಾಹಸವಿರುತ್ತ ಫಲರೆ ಮೆರೆವೆ ಸುಖದಿ ಫಲರೆ ಮೆರೆವೆ ಸುಖದಿ ಹೃದಯೋ ಫಲರೆ ಫಲರೆ ಬಲು ಸಾಹಸವಿರುತ್ತ ಫಲರೆ ಮೆರೆವೆ ಸುಖದಿ ಧೀರ ಧೀರಗಳು ಗಜಗುಣ ನೆನೆಸಿ ಧೀರಗಳು ಗಜಗುಣ ನೆನೆಸಿ ಅವರ ಚರಿತ ಸೋಗೋ ಜಗ ಸಿರಿಯ ಅವರ ಚರಿತ ಸೋಗೋ ಜಗ ಸಿರಿಯ ಇರುದಗಿ ಹೊಂಚಗಿ ತರೆಯಲು ಆವೆ ಇರುದಗಿ ಹೊಂಚಗಿ ತರೆಯಲು ಆವೆ ಫಲನೆ ನೆರೆವೆನು ಬಲಿ ಇದರೆಯೋ ಫಲನೆ ಫಲನೆ ಬಲು ಸಾಗಸದಿರುತ್ತ ಫಲನೆ ನೆರೆವೆನು ಬಲಿ ದುಶ್ಚೋಷಪುನಿ ಬೆಂಬಲಯನಗಿದೆ ದುಶ್ಚೋಷಪುನಿ ಬೆಂಬಲಯನಗಿದೆ ಧರಣಿಯ ನಾಳುವ ವೈಭವದಿ ಧರಣಿಯ ನಾಳುವ ವೈಭವದಿ ನೆರೆಯುವ ಸಿರಿಯಲಿ ಸುರಪಗೆ ನೀರಿ ನೆರೆಯುವ ಸಿರಿಯಲಿ ಸುರಪಗೆ ನೀರಿ ಫಲನೆ ನೆರೆದ ಸುಖದಿ ಜಯೋ ಫಲನೆ ಫಲನೆ ಸುಖ
ತೋರಿ ಹಣಗುಣಗುಣವನ್ನು ಹಠಮಾರಿ ಹರಿಗಳ ರಿಪುಗಳ ಸಿರಗಳ ಕಲಿತು ಹರಿಗಳು ರಿಪುಗಳ ಸಿರಗಳ ಕಡಿತು ಹರಿಗಳ ರಿಪುಗಳ ಸಿರಗಳ ಕಡಿತು ಬಲನೆ ನೆರೆದು ಬಲಿ ಇದರ ಯೋಧನೆ ಬಲನೆ ಬರುತ್ತ ಕಸದಿಂದ ಬಲನೆ ನೆರೆದು ಬಲಿ ಬಲನೆ ನೆರೆದು ಬಲಿ ಬಲನೆ ನೆರೆದು ಬಲಿ. ಭೀಷ್ಮ ಪಿತಾಮಹರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದರ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ಭಿಕ್ಷಾಟನೆ ಮಾಡುತ್ತಿರುವ ಆ ಏಡಿ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಪುನಃ ಆ ಕೃಷ್ಣನನ್ನು ರಾಯಭಾರಿಯಾಗಿ ಕಳಿಸಿರುವಂತೆ ಕೇಳಿದರೆ ಅವರ ಸಾಹಸವನ್ನ. ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾಗಿರೋ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸನ್ನದ್ಧವಲ್ಲವೇ? ಏನು ಹೇಳಿದರೆ ತಾತ? ಯುದ್ಧವೇ? ನಾನು ಅದಕ್ಕೆ ಸದಾ ಸಿದ್ಧ, ಅದರ ದೀಕ್ಷಾಬದ್ಧ. ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆ ಹಣ್ಣಿನಂತೆ ನಜ್ಜು ಕುಚ್ಚಾಡಿ ಹೋಗುವ. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞಕ್ಕೆ ಸರಿಯಾದ ಕರ್ಮೋಪದೇಶಕನವರು. ಅಗ್ರಜ, ಅದಕ್ಕೆ ನಾನು ಮತ್ತೆ ಅಂಗರಾಜನಾದ ಕಣ್ಣನಿಲ್ಲವೇ? ಹಿರಿಯವರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ನನಗೇಕೆ ಆ ವಿಚಾರ? ಚಕ್ರವರ್ತಿಗೆ ಜಯವಾಗಲಿ. ಪುರುಷೋತ್ತಮರು ದಯ ಮಾಡಿಸುತ್ತವರು, ಪುರುಷೋತ್ತಮರು ದಯ ಮಾಡಿಸುತ್ತಿರುವರು. ಪುರುಷೋತ್ತಮರು ಬರುತ್ತಿರುವರೆ. ಬರಲಿ ಬರಲಿ, ಬಹಳ ಸಂತೋಷ. ಏನು ರಾಜಾದಿರಾಜ ಚಕ್ರೇಶ್ವರ ಸಾರ್ವಭೌಮನಾದ ಈ ಭೂಪಾಲಕರು ನಾನಿರುವಲ್ಲಿ ಆ ಗೋಪಾಲಕನು ಪುರುಷೋತ್ತಮನೇ ಬಂದವನು ನೇರವಾಗಿ ನಮ್ಮ ಅರಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕನುಸಾರವಾಗಿ ಈ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿದನಂತೆ. ಅವನ ಹುಟ್ಟುಗುಣಕ್ಕೋಸ್ಕರ ಈ ರೀತಿ ಮಾಡಿರು. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೇಳಿದ್ದು ಪಾಂಡವರ ರಾಯಭಾರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಬಂದಿರುವುದೆಂದು ನಿನ್ನಲ್ಲಿ ಯಾಚನೆಗಾಗಿ ಇಲ್ಲ. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸುತ್ತಾರೆ. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ನಾನು ನಿನ್ನಿಂದ ತಿಳಿದುಕೊಳ್ಳಬೇಕೆ? ಸಾಕು, ಸುಮ್ಮನೆ ಕುಳಿತುಕೊ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವು, ನ್ಯಾಯಕ್ಕೆ ಸರ್ವರೂ ಅಧೀನರು. ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವೆಂದಿಗೂ ರುಚಿಸುವುದಿಲ್ಲ. ಆದ್ದರಿಂದಲೇ ನಿನ್ನ ಬುದ್ಧಿಯು ವಿಕಲ್ಪವಾಗಿರುವುದು ಕುಮಾರ. ವಿಜಯರಾಜರಿಂದ ಪರಿವೇಷ್ಟಿತನಾದ ನನಗೆ ಈ ದಾಸಿ ಪುತ್ರನ ನೀತಿ ವಾಕ್ಯವು ಅನವಶ್ಯಕ. ಸಹೋದರ ದುಶ್ಯಾಸನ, ಹಿರಿಯವನೆಂದು ಸಹನೆಯಿಂದ ಸುಮ್ಮನಿದ್ದರೆ ಮಿತಿ ಮೀರಿ ಹರಡುತ್ತಿರುವನು. ಇವನನ್ನು ಕೂಡಲೇ ನಮ್ಮ ರಾಜ್ಯಸಭೆಯಿಂದ ಹೊರಗೆ ಕಳಿಸುವುದು. ಹೊಲಗಲಿ ಆ ಪಾಂಡವರ ಪಕ್ಷಪಾತಿ. ಪಕ್ಷಪಾತಿಯಾದ ನೀನು ಈ ಕೂಡಲೇ ರಾಜ್ಯಸಭೆಯಿಂದ ಹೊರಗೆ ಹೋದರೆ ಸರಿ, ಇಲ್ಲವಾದರೆ ಅನರ್ಥವಾದೀತು. ಎಚ್ಚರ. ದುರ್ಯೋಧನ, ನನ್ನನ್ನು ಈ ರಾಜ್ಯಸಭೆಯಿಂದ ಹೊರಗೆ ಕಳಿಸುವ ಸಾಮರ್ಥ್ಯ ಉಂಟಾಯಿತೆ.
ಎಂದಾದರೊಂದು ದಿನ ನಿನ್ನ ದುರ್ಬುದ್ಧಿಯನ್ನು ಸರಿಪಡಿಸಿಕೊಳ್ಳುವೆ ಎಂದು ನಾನು ತಿಳಿದಿದ್ದೆನು. ಆದರೆ ಅದು ನಿನ್ನಿಂದ ಸಾಧ್ಯವಿಲ್ಲ. ಹೇಳುವೆನು ಕೇಳು. ಹಿಂದೆ ನೀನು ದ್ರೌಪದಿಯ ವಸ್ತ್ರಾಭರಣ ಮಾಡಿಸಿದ ಸಮಯದಲ್ಲಿ ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯನ್ನು ಬಾರಿಸಿ ಮುರಿಯುವುದಾಗಿ ಶಪಥ ಮಾಡಿದ ಸಮಯದಲ್ಲಿ ಅದನ್ನು ತಡೆಯಬೇಕೆಂದು ರಕ್ಷಿಸಿಟ್ಟುಕೊಂಡಿದ್ದ ಈ ಧನಸ್ಸನ್ನು ಈಗಲೇ ಪ್ರಮಾದವಾಯಿತು, ಪ್ರಮಾದವಾಯಿತು. ಪೂಜ್ಯರಾದ ವಿದುರರನ್ನು ಅಪಹಾಸ್ಯಕ್ಕೆಡೆ ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆ. ದುರದೋತ್ಕನ ಚಿರವಂದರನಿಗೆ ದುರದೋತ್ಕನ ಚಿರವಂದರನಿಗೆ ಉರುಳಿ ಮೆರೆದುತ ಶಪಥವನಾದು ಮಹೇಶ್ವರ ಕುವರ ನಮ್ಮೆಚ್ಚಿಸಿ ಮಹೇಶ್ವರ ಕುವರ ನಮ್ಮೆಚ್ಚಿಸಿ ವರ ಚಾಪವನಾಂತು ನಿನಗೆ ಸರಿ ಸಮರಾರಿ ಕರೈ ಕರ್ಣ ಕರ್ಣ ಈ ವಿದುರನ ಗೊಂಡು ಬೆದರಿಕೆಗೆ ನೀನು ಸಹಾಯ ತರುವುದೇ? ನನ್ನ ಬಳಿ ಅತಿರಥರಿಂದೊಳಗೂಡಿದ ಮಹಾರಥಿಕರಿರುವಾಗ ಈ ವಿದುರನ ಒಂದಲ್ಪ ಬಿಲ್ಲಿನಿಂದ ಆಗುವ ಪ್ರಯೋಜನವಾದರೂ ಏನು? ಸಹೋದರ ದುಶಾಸನ, ಅಗ್ರಜ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ? ಆ ಕೃಷ್ಣನು ಬಂದಾಗ ಅದನ್ನೇ ನೋಡುತ್ತಾ ಕುಳಿತಿರುವರು. ಸಿದ್ಧವಾಗಿರುವುದು ಅಣ್ಣ. ತೆಗೆದುಕೋ ಅಣ್ಣ. ಧರ್ಮ ಕಾಂಡವ ಕರ್ಮ ಭಾಗಿಮ ಧರ್ಮ ಕಾಂಡವ ಧರ್ಮ ಕಾಂಡವ ಕರ್ಮ ಭಾಗಿಮ ಧರ್ಮ ಕಾಂಡವ ಧರ್ಮವೇ ಜಯವು ಕರ್ಮವೇ ಲಯವು ಧರ್ಮವೇ ಜಯವು ಕರ್ಮವೇ ಲಯವು ಮರ್ಮವನ್ನರಿತು ನೀ ನಡೆಗಟ್ಟೆ ಮನುಜ ಮರ್ಮವನ್ನರಿತು ನೀ ನಡೆಗಟ್ಟೆ ಮನುಜ ಧರ್ಮ ಕಾಂಡವ ಧರ್ಮ ಭಾಗಿಮ ಧರ್ಮ ಕಾಂಡವ ನಾನು ನನದೆಂಬ ಮಮಕಾರ ನಿನಗೇನು ನಾನು ನನದೆಂಬ ಮಮಕಾರ ನಿನಗೇನು ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಬೆಳೆದು ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಧರ್ಮ ಕಾಂಡವ ಕರ್ಮ ಭಾಗಿಮ ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಕಾಂಡವ ಭೀಷ್ಮ ದ್ರೋಣಾದಿಗಳೆಂದು ನಮಸ್ಕರಿಸಿದರು. ದುರಾಂಗಾರಿಯಾದ ದುರ್ಯೋಧನು ಸಿಂಹಾಸನದಲ್ಲಿ ಮಗ್ನನಾಗಿ ಕುಳಿತು ಇರಲಿ, ನನ್ನ ಎಡಗಾಲ ಹೆಬ್ಬೆಟ್ಟಿನಿಂದ ಭೂಮಿಯನ್ನು ಒತ್ತಿ ತಾನಾಗಿ ಬಂದು ನಮಸ್ಕರಿಸುವಂತೆ ಮಾಡುವನು. ಹೇಳು ಸುಯೋಧನ, ರಾಜಾದಿರಾಜ ಚಕ್ರೇಶ್ವರನಾದ ನೀನು
ನನ್ನ ಬಳಿಗೆ ಬಂದು ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ದುರ್ಯೋಧನ, ನಾನು ನಿನಗೆ ನಮಸ್ಕರಿಸುವುದೇ? ಛೇ, ನಾನು ಪ್ರತಿದಿನವೂ ಭೂದೇವಿಗೆ ನಮಸ್ಕರಿಸುತ್ತಿದ್ದನು. ಅದೇ ರೀತಿ ಈ ದಿನವೂ ಸಹ ನಮಸ್ಕರಿಸಿದನು. ಅಲ್ಲದೆ ಈ ನಮ್ಮ ಸಭೆಗೆ ರಾಯಭಾರಿಯಾಗಿ ಬಂದ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೂ ಪರೀಕ್ಷಿಸಲು ಈ ನಟನೆ. ಕೃಷ್ಣ, ದುರ್ಯೋಧನ, ಈ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ದುರ್ಯೋಧನ, ನಮ್ಮ ಈ ರಾಜಸಭೆಗೆ ಬಂದ ಈ ಸಮಯದಲ್ಲಿ ನಿನ್ನ ಮನಸ್ಸಂತೋಷಗೊಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಗೋಪಿಕಾಂಗನೆಯರ ನರ್ತನವನ್ನು ನೋಡಿ ಬೇಸತ್ತಿರುವ ನೀನು ನಮ್ಮ ರಾಜನರ್ತಕಿಯರ ನರ್ತನವನ್ನು ನೋಡಿ ಆನಂದಿಸು. ನಂತರ ನೀನು ಬಂದ ಸಮಾಚಾರವನ್ನು ತಿಳಿಸು. ಯಾರಲ್ಲಿ ನರ್ತಕಿಯನ್ನು ಬರಮಾಡಿ. ರಾಜೇಶ್ವರ ಕರುಣಾಳು ಕುರು ಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುಣಾಳು ಕುರು ಭೂಪ ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ ಛಾಪ ವಿಜಯವಲ್ಲ ಕರ್ಣನ ಪರಮಾತ್ಮ. ರಿಪು ಭಯಂಕರ ರೂಪ ಮನೋಹರ ಛಾಪ ವಿಜಯವಲ್ಲ ಕರ್ಣನ ಪರಮಾತ್ಮ. ರಿಪು ಭಯಂಕರ ರೂಪ ಮನೋಹರ ಛಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ. ರೂಪೋ ಭಯಂಕರ ರೂಪ ಮನೋಹರ ಛಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ. ಸೋದರ ಮಾವನ ಗೌರವೇಶ್ವರ ಸೋದರ ಮಾವನ ಹಿತದಿ ಚತುರ ಸೋದರ ಪವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ. ನಮ್ಮ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ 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 ಬಲ್ಲವ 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 ಈ ಜಗ ಈ ಜಗ ಈ ಜಗ ಈ ಮಲ್ಲ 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 ಮಲ್ಲ.
ಎಲ್ಲವ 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 ಬಲ್ಲವ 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 ಈ ಜಗ ಈ ಜಗ ಈ ಜಗ ಈ ಜಗ ಮಲ್ಲ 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 ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಕರುಣಾಳು ಕುರು ಭೂಪ ರಾಜೇಶ್ವರ ತದಗಿನ ತಮ್ಕುರು ವಂಶ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರು ಭೂಪ ರಾಜೇಶ್ವರ ನೀಲವನ್ನಧಾರಿ ಇಚ್ಛುವ ನೀಲವರ್ಣ ಧಾರಿ ಇಚ್ಛುವ ಕೊಳಲನಾದದಿ ಕೊಳಲನಾ ಕೊಳಲನಾ
ಜಗದ ಜನರ ಜಗದ ಜನರ ಜಗದ ಜನರ ಮನವ ಮರುಳುಗೊಳಿಪ ಮನವ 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 ಮರುಳುಗೊಳಿಪ ಮನವ ಮರುಳುಗೊಳಿಪ ಮನವ ಮರುಳುಗೊಳಿಪ ಮನವ ಮರುಳುಗೊಳಿಪ ಮನವ ಮರುಳುಗೊಳಿಪ ಜಗದ ಜನರ ಮನವ ಮರುಳುಗೊಳಿಪ ಮನವ ಮನವ ಮರುಳುಗೊಳಿಪ ಶ್ರೀ ಕೃಷ್ಣ ಮುರಾರಿ ಶ್ರೀ ಕೃಷ್ಣ ಮುರಾರಿ ಜಗದೋ ಜಗದೋದಾರಕ ಶ್ರೀ ಕೃಷ್ಣನಿಗೆ ಈ ನರ್ತಕಿಯರ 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 ನಮನಗಳು ನರ್ತಕಿಯರ ನಮನಗಳು ನರ್ತಕಿಯರ ನಮನಗಳು ನಮನಗಳು ಸಾಕು ನಿಲ್ಲಿಸು. ನಮ್ಮ ಸಭೆಗೆ ಬಂದು ನಮ್ಮ ಎದುರಾಳಿಯಾದ ಕೃಷ್ಣನನ್ನು ನೋಡುತ್ತಿರುವೆಯ? ತಕದೇವಿ ತಕ ಜಣು ತಕದೇವಿ ತಕ ಜಣು ತಕದೇವಿ ತಕ ಜಣು ತಾಂ ತಕದೇವಿ ತಕ ಜಣು ತಕದೇವಿ ತಕ ಜಣು ತಕದೇವಿ ತಕ ಜಣು ತಾಂ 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 ತಕದೇವಿ ತಕ ಜಣು ತಕದೇವಿ ತಕ ಜಣು ತಕದೇವಿ ತಕ ಜಣು ತಾಂ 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 ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಂ ತಾಂ ತಾ ತಕದಿಮಿ ತಕ ಜಣು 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 ತಾಂ ತಾಂ ತಾ ತಕದಿಮಿ ತಕ ಜಣು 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 ತಾಂ ತಾಂ ತಾ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಂ ತಾಂ ತಾ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಂ ತಾಂ ತಾ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಂ ತಾಂ ತಾ ತಕದಿಮಿ ತಕ ಜಣು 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 ತಕದಿಮಿ ತಾಂ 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 ತಾ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಂ ತಾಂ ತಾ ತಜ್ಜುಂ ತಗಜುಂ ತಗಿದಜುಂ ತದಿಂಗಿನಕು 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 ತಜ್ಜುಂ ತಗಜುಂ ತಗಿದಜುಂ ತದಿಂಗಿನಕು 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 ತಜ್ಜುಂ ತಗಜುಂ ತಗಿದಜುಂ ತದಿಂಗಿನಕು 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 ತಜ್ಜುಂ ತಗಜುಂ ತಗಿದಜುಂ ತದಿಂಗಿನಕು ತದಿಂಗಿನಕು ತದಿಂಗಿನಕು
ಜುಂ ತಗಜುಂ ತಗಿಡಜುಂ ತದಿಗಿನಕು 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 ತಜ್ಜುಂ ತಗಜುಂ ತಗಿಡಜುಂ ತದಿಗಿನಕು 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 ತಜ್ಜುಂ ತಗಜುಂ ತಗಿಡಜುಂ ತದಿಗಿನಕು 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 ತಜ್ಜುಂ ತಜ್ಜುಂ ತಗಿಡಜುಂ ತದಿಗಿನಕು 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 ತಜ್ಜುಂ ತಗಜುಂ ತಗಿಡಜುಂ ತದಿಗಿನಕು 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 ತಜ್ಜುಂ ತಗಜುಂ ತಗಿಡಜುಂ ತದಿಗಿನಕು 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 ತಗಣಕಜಂ ತಜಂ ತರಿದ ಗದಿತ್ತ ಕಣಕಜಂ ತಜಂ ತರಿ ತರಿತ ತಜನು ತಗಿಟ ತದಿಮಿತ ಕಜನು ತರಿತ ತಜನು ತಗಿಟ ತದಿಮಿತ ಕಜನು ತದಿತ್ತ ಕಣಕಜಂ ತಜಂ ತರಿದ ಗದಿತ್ತ ಕಣಕಜಂ ತಜಂ ತರಿ ತಾಂಗೃತಕ ತಗೃತಕ ತಾಂಗೃತಕ ತಗೃತಕ ತಗೃತಕ ತಾಂಗೃತಕ ತಗೃತಕ ತಾಂಗೃತಕ ತಗೃತಕ ತಗೃತಕ ದಿತ್ತ ಕಣ್ಣಕಜಂ ತಜಂ ತರಿದ ದಿತ್ತ ಕಣ್ಣಕಜಂ ತಜಂ ತರಿ ತಾಂಕಡದ ಕದರಿಗಿಡದ ಕದ ಥೀಂಗಿಣ್ಣಕ ತಾಂಕಡದ ಕದರಿಗಿಡದ ಕದ ಥೀಂಗಿಣ್ಣಕ ದಿತ್ತ ಕಣ್ಣಕಜಂ ತಜಂ ತರಿದ ದಿತ್ತ ಕಣ್ಣಕಜಂ ತಜಂ ತರಿ ತಾಂಕಡದ ಕದರಿಗಿಡದ ಕದ ಥೀಂಗಿಣ್ಣಕ ತಥೀಂಗಿಣ್ಣಕ ತಥೀಂಗಿಣ್ಣಕ ಕಜಂ ತಜಂ ತರಿದ ಗದಿತ್ತ ಕಣಕಜಂ ತಜಂ ತರಿ ತಾಂಕಡದ ತರಿಕಿಡದ ತತ್ತಿ ಗಿಳ್ಳಕ ತಾಂಕಡದ ತರಿಕಿಡದ ತತ್ತಿ ಗಿಳ್ಳಕ ತತ್ತಿ ಗಿಳ್ಳಕ ತತ್ತಿ ಗಿಳ್ಳಕ ತದಕಜನು ತಕದಿ ಮಿದಕಜನು ತಕದಿ ಮಿದಕಜನು ತಕದಿ ಮಿದಕಜ ತಜ್ಜಂ ತಕಜಂ ತಕಡಜಂ ತದಕಿನಕ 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 ತಜ್ಜಂ ತಕಜಂ ತಕಡಜಂ ತದಕಿನಕ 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 ತಜ್ಜಂ ತಕಜಂ ತಕಡಜಂ ತದಕಿನಕ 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 ಥ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದಧಾರಿ ಇವನಿಗೆ ಸಾಟಿ ಯಾರಿಲ್ಲ ಈ ಜಗದ ಛಲದಲ್ಲಿ ಬಲದಲ್ಲಿ ಕುರು ಸಾರ್ವಭೌಮ ಕರುಣಾಳು ಕುರುಭೂಪ ರಾಜೇಶ್ವರ ರಾಜೇಶ್ವರ ಆಗಬಹುದು ಮಹಾಪ್ರಭು ಬೆಳಗ್ಗೆಗೆ. ಕೃಷ್ಣ, ದುರ್ಯೋಧನ, ನೀನು ಬಂದ ಸಮಾಚಾರವನ್ನು ತಿಳಿಸು. ದುರ್ಯೋಧನ, ನೀನು ನನ್ನ ಮಾತಿಗೆ ಸಮ್ಮತಿಸಿದರೆ ನಿನ್ನೊಡನೆ ಕೆಲವು ವಿಚಾರಗಳನ್ನು ಚರ್ಚಿಸಲು ಬಂದಿದ್ದೇನೆ. ಕೃಷ್ಣ, ದುರ್ಯೋಧನ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನನ್ನಾದರೂ ಹೇಳು, ಸಂತೋಷವಾಗಿ ಕೇಳುವೆನು. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಬರುತ್ತಲೇ ಇರಲಿಲ್ಲ. ಮುರಹರಿಯು ಸಭೆಗೆ ಬಂದ ಉದ್ದೇಶವನ್ನು ಅರುಹಬಹುದು. ಪರಮ ಪೂಜ್ಯರಾದ ಆಚಾರ್ಯರೇ, ಕೌರವರ ಪಕ್ಷಿಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಕರ್ತವ್ಯ. ಪವಿತ್ರವಾದ ಈ ಭರತ ಮೂರ್ತಿಯನ್ನು ಶಾಂತಿಯ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ, ಇಲ್ಲವೇ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃ ಮೂರ್ತಿಯನ್ನು ತೋಯಿಸುವಿರೋ? ಈ ವೇಳೆಯಲ್ಲಿ ಒಂದು ಪ್ರಶ್ನೆಯು ಈ ದಿನ ಇಲ್ಲಿ ನಿರ್ಣಯವಾಗಬೇಕಾಗಿದೆ. ಮಿತ್ರರೇ, ಈ ಪೀಠಿಗೆಯಲ್ಲೇ ಕಾಲಾಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮವಂತರು ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನವೂ ಉಳಿದಿದೆ. ಈಗ ಅವರು ನನ್ನೊಡನೆ ನಿಮಗೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಮುಂದೆ ನೀವು ರಾಷ್ಟ್ರ ಕಲ್ಯಾಣಕ್ಕಾಗಿ ಈವರೆಗಿನ ವೈರತ್ವವನ್ನು ಮರೆತು ನಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ,
ಪಾಂಡವರ ಈ ವಿನಯ ವಚನಗಳನ್ನು ಕೇಳಿದಿರ? ಬಾಲ್ಯದಿಂದ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆತು ಪಾಂಡುನಂದನರು ಸಿದ್ಧರಾಗಿದ್ದ ವಿಷಭೋಜನ, ಲಕ್ಷಾಗೃಹ ದಹನ, ಕಪಟ ದ್ಯೂತ, ಇದಕ್ಕಿಂತಲೂ ಮಿಗಿಲಾದ ದ್ರೌಪದಿಯ ಮಾನಭಂಗ, ಈ ಪಾಪಗಳನ್ನೆಲ್ಲ ಮನಸ್ಸಿ ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಭಾಗಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಈ ಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿರಿ. ಧೃತರಾಷ್ಟ್ರ ರಾಜೇಂದ್ರ, ಇದುವರೆಗೂ ನೀನು ನಿನ್ನ ಮಕ್ಕಳನ್ನು ವನವಾಸಕ್ಕೆ ಕಳಿಸಿದಂತೆ ಮುಂದೆಯೂ ಕಳಿಸುವುದಾದರೆ ಅಪಾರ ದುಃಖಕ್ಕೀಡಾಗು. ಕಣ್ಣೀರು ಕಾಲೋಪಾದಿಯಾಗಿ ಅರಿಯಲು ಅವಕಾಶ ಕೊಡಬೇಕು. ಈ ಕೌರವರಂತೆ ಆ ಪಾಂಡವರು ನಿನ್ನ ಮಕ್ಕಳಲ್ಲವೇ? ಪಾಂಡುರಾಜನು ಮೃತನಾದ ಬಳಿಕ ಅವರು ತಮ್ಮ ಬಾಲ್ಯವನ್ನು ನಿನ್ನ ತೊಡೆ ಮೇಲೆ ಕಳೆದರಲ್ಲವೇ? ಆ ಮಕ್ಕಳಿಗೆ ಆಶ್ರಯ ಕೊಡುವಂತೆ ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ಸರ್ವಜ್ಞಾದ ನಿನಗೆ ಇದಕ್ಕಿಂತಲೂ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದೆ. ಮುಂದೆ ವಿಚಾರ ಅವಿಚಾರಗಳನ್ನು, ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದುದು ಪ್ರಾಜ್ಞರಾದ ನಿಮ್ಮೆಲ್ಲರಲ್ಲೂ ಸೇರಿದೆ. ಪಿತಾಮಹರೇ, ಪಿತಾಮಹರೇ, ಶ್ರೀಕೃಷ್ಣನು ನಿರೂಪಿಸಿದ ರಾಜಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ಲವೇ? ನೀವೆಲ್ಲರೂ ಈ ಸಲಹೆಗಳನ್ನು ಮನ್ನಿಸಿ ಅದರಂತೆ ನಡೆಯುವಿರೆಂದು ನಾನು ನಂಬಿದ್ದೇನೆ. ಕುಮಾರ, ಸುಯೋಧನ, ಪಾಂಡವರು ನೀವು ಸಹೋದರರಲ್ಲವೇ? ನಿಮ್ಮಲ್ಲಿ ಈ ವಿರೋಧವೇಕೆ? ಈ ವಿರೋಧವನ್ನು ಬಿಟ್ಟು ಅವರೊಡನೆ ಅನ್ಯೂನ್ಯ ಮೈತ್ರಿಯಿಂದಿರುವುದು ಒಳ್ಳೆಯದು ಪುತ್ರ. ಇದೆನ್ನ ಭಾವನೆ. ಆಚಾರ್ಯರೇ, Bye.
ಸುಯೋಧನ, ಆಚಾರ್ಯರೇ, ಪಾಂಡವರು ನೀವು ಸಹೋದರರಲ್ಲವೇ? ಅವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೊಟ್ಟು ಸುಖಗಮನದಿಂದ ಬಾಳುವುದು ನಮ್ಮ ಅಧಿಮತ. ಆಚಾರ್ಯರೇ, ನಿಮ್ಮ ಪೀಠದಲ್ಲಿ ನೀವು ಸುರಕ್ಷಿತವಾಗಿ ಕುಳಿತುಕೊಳ್ಳುವುದು ಬಹಳ ಒಳ್ಳೆಯದು. ದುರ್ಯೋಧನ, ವಿದುರೋ, ನಡೆಯಲಿ ನಿನ್ನ ಅರಣ್ಯ ರೋಧನವು. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಇಡುವವರನ್ನು ನೋಡಿದಾಗ ಅವರಿಗೆ ಸದುಪದೇಶ ಮಾಡುವುದು ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು ಕುಮಾರ. ನೀನೀಗ ರಾಜ್ಯ ಮತದಿಂದ ಗರ್ವಿತನಾಗಿರುವೆ. ನಿನ್ನ ಕಿವಿಗಳು ಮುಚ್ಚಿ ಹೋಗಿದೆ. ನಾನು ಹೇಳುವ ಹಿತೋಪದೇಶವು ನಿನಗೆ ಕೇಳುವುದಿಲ್ಲ. ಆದರೂ ಹೇಳುವೆನು ಒಂದು ಮಾತು. ಸಂಧಿಗೆ ಇದೀಗ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ ಕುಮಾರ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ಈ ಸುಖ ಶಾಂತಿ ಯಾವುದು ಶಾಶ್ವತವಲ್ಲ. ನಿನ್ನಿಷ್ಟ ಇದ್ದಷ್ಟು ಆ ಪಾಂಡವರಿಗೆ ಭೂಮಿಯನ್ನಾದರೂ ಕೊಡು. ಇದು ನನ್ನ ಅಭಿಮಾನ. ವಿದುರೋ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಿಲ್ಲಬೇಕೆ? ಸಾಕು, ಸುಮ್ಮನೆ ಕುಳಿತು. ಕೃಷ್ಣನಿಗಾಗಲಿ ನನ್ನ ತಂದೆಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಾಣುತ್ತಿರುವವು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಯನ್ನು ಮಾತ್ರ ಈ ದುರ್ಯೋಧನಲ್ಲ. ಈ ದುರ್ಯೋಧನನಲ್ಲ, ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ. ಇದನ್ನು ಚೆನ್ನಾಗಿ ತಿಳಿದರು. ದುರ್ಯೋಧನ, ಕೃಷ್ಣ, ನನಗೆ ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಂಕಾರದ, ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ನಮ್ಮದು ದುರಾಗ್ರಹದ, ದುರಂಕಾರದ, ದುಸ್ಸಹವಾಸದ ದುರಾಭಿಮಾನವೇ? ಹಳೆ ಹಳೆ ಚೆನ್ನಾಗಿ ಹೇಳಿದೆ. ಹಾಗಾದರೆ ಕೇಳು, ಈ ಕೌರವನನ್ನು ಸದೆ ಬೆಳೆಯಬೇಕೆಂದಲವೇ ಆ ಹೊಟ್ಟೆ ಭಾಗ ಭೀಮನು? ಅದು ದುರಾಗ್ರಹ. ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದಲವೇ ಆ ಪಾರ್ಥನು? ಅದು ದುರಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದವರಲ್ಲವೇ ಆ ಪಾಂಡವರು? ಅದು ದುಸ್ಸಹವಾಸ. ದುರ್ಯೋಧನ ದುಶ್ಶಾಸನರನ್ನು ಪುಡಿಗೈದು ಭರತಖಂಡದಲ್ಲಿ ತಮ್ಮ ಧ್ವಜಪತಾಕಿಯನ್ನು ಆರಿಸುವ ಯೋಚನೆ ಮಾಡುತ್ತಿರುವರಲ್ಲವೇ ಆ ಪಾಂಡವರು? ಅದು ದುರಾಶಯ. ನಾವು ಸಮರ್ಥರು, ಜಯಶೀಲರು ಎಂಬುದಾಗಿ ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಆ ಪಾಂಡವರು? ಅದು ದುರಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರು ಏನು ಹೇಳಿದರು ಈ ಕೌರವರ ನಿರ್ಧಾರವನ್ನು ಚಲಿಸಲಾರರು. ಸುಮ್ಮನೆ ಕಂಠಶೋಷಣೆಯಿಂದ ಪ್ರಯೋಜನವಿಲ್ಲ. ನೀನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತ್ತು. ಓಡುವ
ಕೃಷ್ಣ, ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಇಂತಹ ಯುದ್ಧ ಬೀರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ನೀನು ಬಂದ ದಾರಿಯನ್ನೇ ಹಿಡಿಯುವುದೇ ಒಳ್ಳೆಯದು. ಇಲ್ಲವಾದರೆ ಅನರ್ಥವಾದಿತ್ತು. ಎಚ್ಚರವಿರಲಿ ಕೃಷ್ಣ. ಆ ಏಡಿ ಪಾಂಡವರ ಸಾಹಸವನ್ನು ಎಷ್ಟು ವಿಧವಾಗಿ ಹೇಳಿದರೂ ಈ ಸಂಧಿಯವಾಗದು. ನೀನು ಪಟ್ಟು ಹಿಡಿಯದೆ ಎಟ್ಟೆಗೆ ಹೋದರೆ ಸರಿ, ಇಲ್ಲವಾದರೆ ಅನರ್ಥವಾಯಿತು. ಎಚ್ಚರ. ಭಲೆ ಸೈಂಧವ, ಭಲೆ ಸಹೋದರ. ಸಹೋದರ, ಆ ಪಾಂಡವರಿಗೆ ರಾಜ್ಯವನ್ನು ಕೊಡಕೂಡದು. ಏಕೆಂದರೆ ಹಿಂದೆ ಮಾಡಿರುವ ಕೃತ್ಯಗಳನ್ನು ನೆನೆಸಿಕೊಂಡರೆ ಅವರನ್ನು ಕಡಿದು ಬಿಡುವಷ್ಟು ಕೋಪ ಬರುತ್ತದೆ. ಕೃಷ್ಣ, ನೀನು ಬಂದ ದಾರಿ ನುಡಿದರೆ ಒಳ್ಳೆಯದು, ಇಲ್ಲವಾದರೆ ಅನರ್ಥವಾದ ಎಚ್ಚರ. ಕೃಷ್ಣ ದುರ್ಮುಖ, ದುರ್ಯೋಧನ ದುಶ್ಯಾಸನನ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲಿನ ಹಾಗೆಯೂ ತೀರದ ಹೊರತು ಈ ರಾಧೇನಿಗೆ ಮೃಷ್ಟಾನ್ನವೂ ರುಚಿಸುವುದಿಲ್ಲ. ಯದುಪತಿ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ಹಲೇ ಕರ್ಣ, ಹಲೇ. ನೀನು ಅವರಂತೆ ಮಾತನಾಡ್ತಿರುವೆ.
ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ? ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಿ ಬಂದಿಯ ನಿನಗೆ ದಾತನಾರೋ ಹಿತವಾ ಮರೆತು ಕೆಣಕಿದರೆ ಮುನ್ನ ದೊರಕುವುದೇ ಘೋರ ಸಮರ. ಪಾಂಡುತನಯರ ಹಿತವನ್ನು ಬಯಸುತ್ತ ಪಾಂಡುತನಯರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕವಾಡಲೆಂದು ಬಂದನೆ. ಸಂಧಿಯ ನಾಟಕವಾಡಲೆಂದು ಬಂದನೆ. ಸಲ್ಲದು ನಿನಗೆ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ರಾಮ ವಲ್ಲಭನೇ. ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ನಿಗಮಿಸುತ್ತೇವೆ. ಹಠವಂತರು ನಾವು ನಿಗಮಿಸುತ್ತೇವೆ. ಕುಲದಳು ಪಾರ್ಥನ ಶಿರವನ್ನು ನಡೆಸುವೆ. ಕುಲದಳು ಪಾರ್ಥನ ಶಿರವನ್ನು ನಡೆಸುವೆ. ಸಲ್ಲದು ನಿನಗೆ ವಲ್ಲಭನೇ. ವಿಷಯವ ಬಲ್ಲವನೇ ಸಲ್ಲದು ನಿನಗೆ ರಾಮ ವಲ್ಲಭನೇ. ಕೃಷ್ಣ, ಕರ್ಣ. ನಿನ್ನ ಪ್ರಾಣಮಿತ್ರನಾದ ಅರ್ಜುನಲ್ಲಿ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡುವ ಉದ್ದೇಶದಿಂದ ಬಂದೆಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತ ನನ್ನ ಧರ್ಮವೇ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಒಪ್ಪುವುದಿಲ್ಲ, ಒಪ್ಪಲಾಗದು. ಭಲೆ ಕರ್ಣ ಭಲೆ. ಯಾರ ಅವಾಗ್ರಣಿಯ ಗಂಟಲು ಬಿಗಿದಂತಾಯಿತು ಈ ನಿನ್ನ ಕರ್ಮದ ನುಡಿಗಳಿಂದ. ಓಹೋ, ಮೇರೆ ಮೇರಿದು ಭಾರತ ಭೂಮಿ ಸದೆ ಚೀಲುರಜ. ಭಾರತ ಭೂಮಿ ಸದೆ ಚೀಲುರಜ. ಸಮಾನ ಸೌರ್ಯ ಸಾಗ ಸಂಧಿ ವಿರಾಜಿಸಲು ಸಹೋದರ ನಿರಾಕರಿಸಿದೆ ಭಾರತ ಭೂಮಿ. ಸರೆ ಸಿಗನಿ ಅನುಜಾತನ ಸರೆ ಸಿಗನಿ ಅನುಜಾತನ ಸರೆಯ ನಿಂತು ಜಾತಿ ಪಡೆ ಸುಖಿಯಾಗಲಿ.
ಬುದ್ಧಿವಂತರಾದ ನಿಮ್ಮೊಡನೆ ಮಾತನಾಡುವುದೇ ಹೊರತು. ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು ಯೋಧನ. ಈ ನಿನ್ನ ಗುರು ಹಿರಿಯರು, ಬಂಧುಗಳು, ಸಹೋದರೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಈ ಕುರುಕುಲವನ್ನೆಲ್ಲ ಧ್ವಂಸ ಮಾಡುವೆ. ಪಾಂಡವರು ನಿಮ್ಮ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸು. ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವ. ಪಾಂಡವರಿಗೆ ರಾಜ್ಯದ ಮೇಲಿರುವ ಹಕ್ಕನ್ನು ಕೊಡದಿದ್ದರೂ ಹೋಗಲಿ, ಅವರ ಇಷ್ಟವನ್ನು ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವಿಜಿ, ಈ ಯದುಪತಿಯು ಕೇವಲ ಆ ಪಾಂಡವರ ಸಲುವಾಗಿಯೂ ಅಲ್ಲ, ನಿಮ್ಮಗಳ ಸಲುವಾಗಿಯೂ ಮುಂದಾಗುವ ಭೀಷಣ ಯುದ್ಧದಿಂದ ಭಾರತ ವರ್ಷದ ವೀರ ಯೋಧರ ಪವಿತ್ರ ರಕ್ತವನ್ನು ಉದ್ಧರಿಸುವ ಸಲುವಾಗಿ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬಿಡು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಲ್ಲಿ ಎಲ್ಲವೋ ಕೃಷ್ಣ, ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಲ್ಲಿ ರೂಢಿಯೊಳಗವರಿಂತು ಧೀರರಲ್ಲಿ ಪರೈ ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಕೃಷ್ಣ, ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀನಿದೆಲ್ಲವ ಭ್ರಾಂತಿ ಮೂಡಿತೆಯ ಮುಕುಂದ. ಭ್ರಾಂತಿ ಮೂಡಿತೆಯ ಮುಕುಂದ. ಕೃಷ್ಣ, ಯೋಧನ, ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ, ಅಜ್ಞಾತವಾಸ ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವುದು ಈ ದುರ್ಯೋಧನನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಪಾಂಡವರು ಅವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು ಕೃಷ್ಣ. ಯುದ್ಧದ ಭಯವನ್ನು ತೋರಿಸುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ. ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಈ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ. ದುರ್ಯೋಧನ, ಧರ್ಮದಿಂದಲೇ ರಾಜ್ಯವನ್ನು ಆಳಬೇಕೆಂದು ಬಯಸುವ ಧರ್ಮರಾಯ, ಇನ್ನು 1000 ಆನೆಯ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ, ಅವನ ಸಾಹಸವಂತೂ ನೀನೇ ತಿಳಿದಿರು. ಇನ್ನು ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದಿರುವ ಪಾರ್ಥ, ಅವನ ಪರಾಕ್ರಮವಂತೂ 3 ಲೋಕವೇ ತಿಳಿದು. ಇನ್ನು ತೇಜೋ ಮೂರ್ತಿಗಳಂತಿರುವ ನಕುಲ ಸಹದೇವ, ಅವರಿಗಾದರೂ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನು ಕೊಟ್ಟು ಆಲೋಚಿಸು ಯೋಧನ. ಕೃಷ್ಣ, ಆ ಏಡಿ ಪಾಂಡವರ ಪರಾಕ್ರಮವನ್ನು ನನ್ನ ಮುಂದೆ ಹೊಗಳುತ್ತಿರುವೆಯಾ? ಹೇಳುವೆನು ಕೇಳು. ಕೈಲಾಗದ ಏಡಿ ಧರ್ಮರಾಯ, ಹೊಟ್ಟೆ ಭಾಗ ಭೀಮ, ನಪಂಸಕ ಅರ್ಜುನ, ಇನ್ನು ಬಾಲಕರಾದ ನಕುಲ ಸಹದೇವ, ಇವರುಗಳ ಪರಾಕ್ರಮವು ಗೋಪಾಲಕನಾದ ನಿನಿಗತಿಶಯವೇ ಹೊರತು ಭೂಪಾಲಕನಾದ ನನಗತಿಶಯವಲ್ಲ. ಹೇಳುವೆನು ಕೇಳು. ಇಡೀ ಭರತಖಂಡವನ್ನೇ ತನ್ನ ಸ್ವಸಾಮರ್ಥ್ಯದಿಂದ ಪರಿಪಾಲನೆ ಮಾಡುತ್ತಿರುವ ನಾನು ಬಂಡ ಭೀಮನ ಗುಂಡಿಗೆಯನ್ನು ಸೀಳಲು ಸದಾ ಸಿದ್ಧನಿರುವ ಈ ನನ್ನ ಸಹೋದರ ದುಶ್ಯಾಸನ
ಆ ನಿನ್ನ ಪರಮ ಮಿತ್ರ ಪಾರ್ಥನ ಶಿರಸ್ಸನ್ನು ಛೇದಿಸಲು ಕಾಲ ವಿಷ್ಣು ಎಂಬ ಧನಸ್ಸನ್ನು ಪಡೆದಿರುವ ಈ ನನ್ನ ಪರಮ ಮಿತ್ರ ವೀರ ಕರ್ಣ ಇನ್ನು ನನಗೆ ಸಮಯಕ್ಕೆ ಸರಿಯಾಗಿ ಸಲಹೆಗಳನ್ನು ಕೊಡುತ್ತಾ ಸಮಯ ಸಂಜೀವಿನಿ ಅಂತಿರುವ ಈ ನನ್ನ ಸೋದರ ಮಾವ ಕೃಷ್ಣ ಎದುರಿಗೆ ಬಂದ ಎದುರಾಳಿಗಳನ್ನು ತರಗೆಲೆಯಂತೆ ತೋರುವ ಕ್ಷಣ ಮಾತ್ರದಲ್ಲಿ ಶತ್ರುಗಳನ್ನು ಸಂಹರಿಸುವ ಈ ನನ್ನ ಸೋದರ ಮಾವ ಒಳ ಶತ್ರುಗಳನ್ನು ಕ್ಷಣ ಮಾತ್ರದಲ್ಲಿ ಸಂಹರಿಸುವ ಈ ನನ್ನ ಅನುಜ ದುರ್ಜಯ ಇನ್ನು ಸಮಯಕ್ಕೆ ಸರಿಯಾಗಿ ಸಲಹೆಗಳನ್ನು ತೆಗೆದುಕೊಳ್ಳುವ ಎದುರಿಗೆ ಬಂದ ಶತ್ರುಗಳನ್ನು ಸದೆಬಡಿಯುವ ಈ ನನ್ನ ಅನುಜ ದುರ್ಮುಖ ಇನ್ನು ಮುಂತಾದವರ ಪರಾಕ್ರಮಗಳನ್ನು ನೀನು ಚೆನ್ನಾಗಿ ಬಲ್ಲೆ. ಹೇಳುವೆನು ಕೇಳು. ಹಿಂದೆ ಭಿಕ್ಷೆ ಬೇಡುತ್ತಿದ್ದ ಗ್ರಾಮಗಳು ಸಿದ್ಧವಾಗಿರುವವು. ಅಲ್ಲಿಗೆ ಹೋಗಿ ಭಿಕ್ಷೆಯನ್ನು ಬೇಡಲಿ ಆ ಪಾಂಡವರು. ದುರ್ಯೋಧನ, ಕೃಷ್ಣ, ಸಕಲ ಸಾಮ್ರಾಜ್ಯವನ್ನು ನೀನೇ ಅನುಭವಿಸು. ಪಾಂಡವರಿಗೆ 5 ಗ್ರಾಮಗಳನ್ನು ಕೊಡದಿದ್ದರೂ ಹೋಗಲಿ. ಭೀಮಸೇನಿಗೆ 1 ಊರನ್ನಾದರೂ ಕೊಡಯ್ಯ. ಕೃಷ್ಣ, ನಿನಗೆ ಬಾಲ್ಯದಲ್ಲಿ ಹಾಲುಣಿಸಲು ಬಂದ ಪೂಜನೀಯನ್ನೇ ಕೊಂದ ಮಹಾಶಯನಲ್ಲವೇ? ಬಲಿ ಚಕ್ರವರ್ತಿಯಿಂದ 3 ಹೆಜ್ಜೆ ಭೂಮಿಯನ್ನು ಪಡೆದು ಅವನನ್ನೇ ಪಾತಾಳಕ್ಕೆ ತುಳಿದಿ. ನಿನ್ನ ಮಾತಿನಂತೆ 1 ಊರನ್ನೇ ಕೊಟ್ಟಿದ್ದಾದರೆ ನನ್ನ ವಿನಾಶವನ್ನು ನಾನೇ ಬಯಸಿದಂತಾಗುವುದು. ಆದ್ದರಿಂದ 1 ಊರಲ್ಲ, 1 ಗೋವಿನ ಪಾದದಷ್ಟು ಭೂಮಿಯನ್ನು ಕೊಡುವಲ್ಲ. ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದಾದರೆ ಯುದ್ಧವನ್ನು ಮಾಡಿ ಅದನ್ನು ಪಡೆಯಲಿ. ದುರ್ಯೋಧನ, ಕೃಷ್ಣ, ಅಗ್ರಜ, ನನ್ನ ಮಾತಿಗೆ ಸಮ್ಮತಿಸಿ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ. ಇಲ್ಲವಾದರೆ ಎಲ್ಲವನ್ನು ಹಠದಿಂದ ಅವರೇ ಅಪಹರಿಸಲಿ. ಕೃಷ್ಣ, ಎಲ್ಲವನ್ನೂ ಅವರೇ ಅಪಹರಿಸಲು ಇದು ಗೋಪಿಕಾಂಗನೆಯರ ಮನೆಯ ಬೆಣ್ಣೆ ಮುದ್ದೆಯಲ್ಲ. ಕುರು ವೀರರಿಂದ ಸಂರಕ್ಷಿಸಲ್ಪಟ್ಟಿರುವ ಕುರು ಸಾಮ್ರಾಜ್ಯ. ನೀನು ಮಾತಿನ ಮಲ್ಲನಾದರೆ ನಾನು ಛಲದಂಕ ಮಲ್ಲ. ಕೆಟ್ಟರೂ ಸರಿಯೇ, ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಹೊಟ್ಟು ಹಿಡಿದ ಕೆಚ್ಚನೆಯ ಕಟ್ಟಾಳು ಈ ಕೌರವೇಶ್ವರ. ಈ ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ಪಾಂಚಾಲಿ. ಅಂದೇ ತೊಟ್ಟನು ಕೃಷ್ಣ ಈ ಛಲವನ್ನು. ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಛಲವನ್ನು ಬಿಡನ ನೆಲವನ್ನು ಕೊಡೆನ, ಛಲವನ್ನು ಬಿಡನ ನೆಲವನ್ನು ಕೊಡೆನ. ಛಲವ ಜಯಿಸಿದನ ಮುಗಲಿ ಬೆಳೆದನ ಕೊಡುವುದಿಲ್ಲವ ರಾಜ್ಯವ. ಹಡೆಯ ಮಾತೆಂದು ಸಾರಿ ಬೆಳುವನ ಕೊಡುವುದಿಲ್ಲವ ರಾಜ್ಯವ. ಅಪಾಂಡು ಯುದ್ಧ ಮಾಡಿ ಅಪಾಂಡು ಯುದ್ಧ ಮಾಡಿ ಜಸಿ ಗೆಲ್ಲಲಿ ಅವರ ರಾಜ್ಯವ. ಜಸಿ ಗೆಲ್ಲಲಿ ಅವರ ರಾಜ್ಯವ. ಛಲವನ್ನು ಬಿಡಲ ನೆಲವನ್ನು ಕೊಡೆನ, ಛಲವನ್ನು ಬಿಡಲ ನೆಲವನ್ನು ಕೊಡೆನ. ಛಲವ ಜಯಿಸಿದನ ಮುಗಲಿ ಬೆಳೆದನ ಕೊಡುವುದಿಲ್ಲವ ರಾಜ್ಯವ. ನಡೆಯ ಮಾತೆಂದು ಸಾರಿ ಬೆಳುವನ ಇಲ್ಲವ ರಾಜ್ಯವ. ಯುದ್ಧದಲ್ಲಿ ಪಾಂಡವರು ಬಹುದಾಸರಾಗಿದ್ದರು. ಯುದ್ಧದಲ್ಲಿ ಪಾಂಡವರು ಬಹುದಾಸರಾಗಿದ್ದರು. ನೀತಿ ಮಾತು ಸಾಕು ಮಾಡು ಚತುರತೆಯಿಂದಲೇ, ನೀತಿ ಮಾತು ಸಾಕು ಮಾಡು ಚತುರತೆಯಿಂದಲೇ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡಲ ನೆಲವನ್ನು ಕೊಡಲ, ಛಲವನ್ನು ಬಿಡಲ ನೆಲವನ್ನು ಕೊಡಲ. ಛಲವ ಜಯಿಸಿದನ ಮುದಲಿ ಬೆಳೆದನ ಕೊಡುವುದಿಲ್ಲವ ರಾಜ್ಯವ. ಕಡೆಯ ಮಾತಿನ್ನು ಸಾರಿ ಬೆಳುವನ ಬಿಡುವುದಿಲ್ಲವ ರಾಜ್ಯವ. ಕೊಡುವುದಿಲ್ಲವ ರಾಜ್ಯವ.
ಜಗನ್ನಾಥೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ನಿಂತರೂ ಸರಿ, ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ, ಈ ಜಲದಂಕ ಮಲ್ಲ ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿ, ಛಲವನ್ನು ಬಿಡಲು ನೆಲವನ್ನು ಕೊಡಲು. ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿದೆಯಾ ಭರತ ವಂಶದ ಕಳಂಕ ಸ್ವರೂಪನೇ? ಕೃಷ್ಣ, ಪುರಸ್ಕರಿಸಲಾಗದ ವಿಚಾರವನ್ನು ತಿರಸ್ಕರಿಸುವುದು ಉಚಿತವಲ್ಲವೇ? ಕತಿ ಬೇಡೈಸು ಯೋಧನೆ ತೋರಿಗ ಕತಿಗಳು ಸೇರನೆ, ಕತಿ ಬೇಡೈಸು ಯೋಧನೆ ತೋರಿಗ ಕತಿಗಳು ಸೇರನೆ. ಅದಕ್ಕಿಂತ ಒಣಗುವೆ ಇದೇ ಮಾತ ಮಗುವೆ ಕೊಲಗಿನ ಮೌನ ಮರೆತೆಯ ಅದಕ್ಕಿಂತ ಒಣಗುವೆ ಇದೇ ಮಾತ ಮಗುವೆ ಕೊಲಗಿನ ಕುಲವ ಮರೆತೆಯ ಕಡಿಯದು. ಕದನ ತೊಳು ಮದವನ ದೈವ, ಕದನ ತೊಳುವಿನ ಮದವನ ದೈವ, ಚಲುವನ ಮರುಳೇ ಮಂದಮತಿಯಂತೆ ಮಂದಮತಿಯದೆ, ಮಂದಮತಿಯಂತೆ ಮಂದಮತಿಯದೆ, ದುಃಖವ ಪಡುವೆ ದುಃಖವ ಪಡುವೆ. ಸಾಗೋಣ ಸೈಬೇಗಿ ನಿನ್ನ ಮೋಸ, ಸಾಗೋಣ ಸೈಬೇಗಿ ನಿನ್ನ ಮೋಸ. ಸೈರಿಸೆ ಬಲ್ಲವರ, ಸೈರಿಸೆ ಬಲ್ಲವರ. ಪರಮ ಪುರುಷನಿಂದ ಬಿರುದನು ನಿನದಿಸಿಗ ಅಡವಿಯೋಳ್ ಅಡಗಿಗೆ ಕೆಡುಗನೆ ಕೆಡುಗನೆ. ಪರಮ ಪುರುಷನಿಂದ ಬಿರುದನು ನಿನದಿಸಿಗ ಅಡವಿಯೋಳ್ ಅಡಗಿಗೆ ಕೆಡುಗನೆ ಕೆಡುಗನೆ. ಕತಿ ಬೇಡೈಸು ಯೋಧನೆ ತೋರಿಗ ಕತಿಗಳು ಸೇರನೆ, ಸೈರನೆ. ಕತಿ ಬೇಡೈಸು ಯೋಧನೆ ತೋರಿಗ ಕತಿಗಳು ಸೇರನೆ, ಸೈರನೆ ಸೈರನೆ. ಸ್ಥಿರನಾಗು ಸುಯೋಧನ, ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಒಂದು, ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಅಯ್ಯೋ ಕುರುಕುಲ ಕಳಂಕದ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ನನ್ನಲ್ಲಿ ಕೇಳುವೆ. ನಿನ್ನ ಅಪರಾಧಗಳು ಅಗಣ್ಯವಾದ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದವನು ನೀನು. ನಿನಗೆ ಕೊಡಲೆಯಾಗಿ ನಿಂತಿರುವ ಈ ಶಕುನಿಯ ಸಲಹೆಯಂತೆ ಧರ್ಮರಾಜನನ್ನು ಕಪಟ ಜೂಜಾಟಕ್ಕೆ ಎಳೆದುದನ್ನು ಮರೆತೆಯಾ? ತುಂಬಿದ ರಾಜಸಭೆಯಲ್ಲಿ ಸಹೋದರನ ಪತ್ನಿಯನ್ನು ಸೆಳೆತಂದು ನೀನು ಮಾಡಿದ ಅಘೋರ ಅಪರಾಧವು, ಅನಂತ ಕಾಲವು ಪ್ರಳಯ ಧೂಮಕೇತುವಿನಂತೆ ನಿನ್ನ ನೀಚ ಕೃತ್ಯವನ್ನು ಹಿಂಬಾಲಿಸುವುದೆಂದು ನೆನಪಿನಲ್ಲಿರು. ಸತ್ಯವಂತರು ಸ್ನೇಹಶೀಲರಾದ ನಿನ್ನ ಆತ್ಮೀಯರಲ್ಲಿ ಅಪಾರ ರಾಕ್ಷಸತ್ವನ್ನೇ ತೋರಿಸಿದೆ. ಸುಯೋಧನ, ವಾರಣಾವದ ಅರಿಗಿನ ಮನೆಯನ್ನು ಮರೆತೆಯಾ? ಏಕಚಕ್ರನಲ್ಲಿ ಕುಂತಿಗಾದ ಮುಖಭಂಗ, ಭೀಮನಿಗೆ ವಿಷದ ಕಜ್ಜಾಯ, ಸರ್ಪ ಬಂದು, ಈ ಪಾಪಗಳನ್ನೆಲ್ಲ ಮರೆತು ಈ ಕೃಷ್ಣನಲ್ಲಿ ನನ್ನ ಅಪರಾಧಗಳು ಏನೆಂದು ಕೇಳುವೆಯಾ ಮೂಢ? ಈ ಭೀಷ್ಮ ದ್ರೋಣ ಗುರುಜನ ಸಮ್ಮುಖದಲ್ಲಿ ಪ್ರಮತ್ತನಾದ ನಿನಗೆ ಈ ದಾರುಣಿಯಲ್ಲಿ ಶ್ರೇಯಸ್ಸು ಕೀರ್ತಿಯು ಎಂದಿಗೂ ಲಭಿಸುವುದಿಲ್ಲ. ಈ ಕಲ್ಪಿತ ವಾಕ್ಯವನ್ನು ನೀನು ಎಷ್ಟು ಹೊತ್ತು ಸಹಿಸಬಲ್ಲೆ? ಗಜ, ಸಹೋದರ, ಇದು ಕೌರವರ ರಾಜ್ಯಸಭೆ ಅಲ್ಲ, ಪಾಂಡುನಂದನರ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಈ ವೃದ್ಧರು ನಿನ್ನ ನಿಂದನೆಯನ್ನು ಹೇಗೆ ತದೇಕ ಚಿತ್ತರಾಗಿ ಕೇಳುತ್ತಿರುವುದು ನೋಡುವಣ್ಣ. ಸಮಯವು ತರೆದರೆ ಎಂತಹ ದ್ರೋಹ ಚಿಂತನೆಗೂ ಹೇಳತಕ್ಕವರಲ್ಲ. ನಡೆಯೋಣ, ಒಂದು ಕ್ಷಣದಲ್ಲಿ ನಿಲ್ಲಲಾಗದು. ನಡೆ ಸಹೋದರ, ಈ ಶತ್ರುಗಳ ಬಗ್ಗೆ ನಮಗೇನು ಕೆಲಸ?